See guys, costing methods alle, operating costing alle, namge on 14 marks question ide. Idu tumba reputed question. Andre yavaglu ide taradde question bartha irutte. Nim question paper tegidro ide taradde barutte. First question yenu antu ond brana. A person owns a bus. A person owns a bus. One bus to ondidanante. It runs between Delhi to Chandigarh and back. Delhi to Chandigarh go, Chandigarh is the vapas barutante. And for 10 days in a month. Okay, na? Delhi in the Chandigarh, Atadina, Wogi, vapas barutte. Okay, na? One the trip out. Wogodike one way, Barodike one way. The distance between Delhi to Chandigarh is 240 kilometers. 240 and the Wogodike 240, Barodike 240, total 480 kilometers arutte. The bus completes the trip from Delhi to Chandigarh and back on the same day. Adhe dina vapasu barutante. Aluge per day 480 kilometers travel madutte. Correct? The bus goes another 10 days in a month to Agra and the distance covered being 200 kilometers. Delhi in the Agra gogutante. 200 kilometer distance iyante. Okay na? The trip also completed in the same day. And the Wogi Vapas Barute. Okay, total 400 kilometers Delhi to Agra. Okay, now, next year, for the rest of 4 days, it runs in the local city. Okay, now, Atthadina, Delhi to Chandigarh, in Atthadina, Delhi to Agra, in the Nalakdina, Delhi and Matra, Vodaduthante. Daily distance covered in the local city is 60 kilometers. Calculate the rate the person should charge from passenger when he wants to earn a profit of 33.33% on his takings. The other particulars are given below. Cost of bus 2 lakhs. Depreciation 20% per annum. Depreciation ಅಂತ ಬಂದಾಗ ಕಿಲೋಮೀಟರ್ಸ್ ಕೊಟ್ಟಾಗ ಅದು ಏನಾಗುತ್ತೆ ಬೇರೆ ಲೆಕ್ಕ ಆಗುತ್ತೆ ಪರ್ ಆನಮ್ ಅಂತ ಕೊಟ್ಟಾಗ ಅದು ಕಂಪಲ್ಸರಿ ಆಗಿ ಏನಾಗುತ್ತೆ ಸ್ಟ್ಯಾಂಡಿಂಗ್ ಚಾರ್ಜಸ್ ಆಗುತ್ತೆ ಯಾವುದೇ ಕಾರಣಕ್ಕೂ ಏನಾಗಲ್ಲ ಅದು ಏನಾಗಲ್ಲ ಫ್ಲೆಕ್ಸಿಬಲ್ ಆಗಲ್ಲ ಅರ್ಥ ಆಗ್ತಿದ್ಯಾ ವೇರಿಯಬಲ್ ಆಗಲ್ಲ ವೇರಿಯಬಲ್ ಚಾರ್ಜಸ್ ಆಗಲ್ಲ ಸ್ಟ್ಯಾಂಡಿಂಗ್ ಚಾರ್ಜಸ್ ಆಗುತ್ತೆ ಸ್ಯಾಲರಿ ಆಫ್ ಡ್ರೈವರ್ 1600 ಪರ್ ಮಂತ್ Salary of conductor 1500 per month. Salary part-time accountant 400 per month. Insurance 2000 per annum. Diesel consumption 6 kilometers per liter costing rupees 4 per liter. Token taxes 600 per annum. Repairs 1000 per month. Normal capacity is 50 passengers. Okay now. The bus generally occupies 90% capacity when it goes to Chandigarh and 80% when it goes to Agra. It is always full when it runs within the city. Now, yen calculate maadbeku. That's very, very important topic. Correct? Now, first calculation of ಪ್ಯಾಸೆಂಜರ್ ಕಿಲೋಮೀಟರ್ ಅನ್ನ ಕ್ಯಾಲ್ಕುಲೇಟ್ ಮಾಡಬೇಕಾಗುತ್ತೆ ಏನಿದು ಪ್ಯಾಸೆಂಜರ್ ಕಿಲೋಮೀಟರ್ ಫಸ್ಟ್ ನಾನು ಫಾರ್ಮುಲಾ ಬರೀತೀನಿ ಆ ಫಾರ್ಮುಲಾ ಬರೆದ ಆದ್ಮೇಲಿಂದ ಏನ್ ಮಾಡಬೇಕು ಅಂತ ನಾನು ಹೇಳ್ತೀನಿ ಫಾರ್ಮುಲಾ ಏನು ಅಂದ್ರೆ ಫಸ್ಟ್ ನಂಬರ್ ಆಫ್ ಬಸಸ್ ನಂಬರ್ ಆಫ್ ಕಿಲೋಮೀಟರ್ಸ್ ನಂಬರ್ ಆಫ್ ಟ್ರಿಪ್ಸ್ ಇಂಟು ಕೆಪಾಸಿಟಿ ಆಫ್ ಪ್ಯಾಸೆಂಜರ್ಸ್ ಕರೆಕ್ಟ್ ಏನಪ್ಪ ಇಷ್ಟು ಬೋರ್ಡ್ ಮೇಲೆ ಬರ್ಕೊಂಡ್ಬಿಡ್ಬೇಕು ಬರ್ಕೊಂಡು ಇದನ್ನ ಮೂರ್ ಡಿವಿಜನ್ ಆಗಿ ಮಾಡ್ಕೋಬೇಕು ಏನ್ ಮೂರ್ ಡಿವಿಜನ್ ಅಂದ್ರೆ ಫಸ್ಟ್ ಡೆಲ್ಲಿ ಟು ಚಂಡೀಗಢ ಕರೆಕ್ಟ್ ಇನ್ನೊಂದು ಡೆಲ್ಲಿ ಟು ಆಗ್ರಾ ಇನ್ನೊಂದು ಡೆಲ್ಲಿ ಸಿಟಿ ಕರೆಕ್ಟ್ ಏನಪ್ಪ ಈಗ ಫಸ್ಟ್
Delhi to Chandigarh, number of bus is 1. Number of days is 10. Number of kilometers is 240. And the number of trips is ಹೋಗಿ ಬರೋದಕ್ಕೆ ಒಂದು ಟ್ರಿಪ್ ಆಗುತ್ತೆ. ಆದ್ರೆ ಇಲ್ಲಿ 240 ಕಿಲೋಮೀಟರ್ಸ್ ಹೋಗೋದಕ್ಕೆ ಬರೋದಕ್ಕೆ ಟೂ ವೇಸ್ ಅಂತ ಅನ್ಕೋ. ಏನ್ ಅನ್ಕೋಣ? ಟೂ ವೇಸ್ ಇಂಟು ಕರೆಕ್ಟಾ ಕೆಪಾಸಿಟಿ ಇರೋದು ಎಷ್ಟುತ್ತೆ ಅಂದ್ರೆ 50 ಪ್ಯಾಸೆಂಜರ್ ಹಾಕ್ಬೋದು ಅಂತೆ. ಅದರಲ್ಲಿ 90% ಮಾತ್ರ ಕ್ಯಾರಿ ಮಾಡ್ತಾರಂತೆ. ಇನ್ನು ಉಳಿದಂತ 10% ಎಂಟಿ ಇರುತ್ತೆ. ಅಂದ್ರೆ ಒಟ್ಟು 45 ಜನ ಇರ್ತಾರೆ ಬಸ್ ಅಲ್ಲಿ. ಕರೆಕ್ಟಾ? ಇದು ಒನ್ ಪಾರ್ಟ್. ಓಕೆನಾ? ಎರಡನೇದು ಡೆಲ್ಲಿ ಟು ಆಗ್ರಾಗೆ ಒನ್ ಬಸ್ 10 ದಿನ, ಹೌದಾ? 200 ಕಿಲೋಮೀಟರ್. ಕರೆಕ್ಟಾ? ಹೋಗೋದಕ್ಕೆ ಬರೋದಕ್ಕೆ ಎರಡು ಟೂ ವೇಸ್ ಆಗುತ್ತೆ. ಇಂಟು 50 ಕೆಪಾಸಿಟಿನಲ್ಲಿ 80% ಮಾತ್ರ ಫುಲ್ ಆಗ್ತಾರೆ ಅಲ್ಲಿಗೆ, ಇದು 40 ಆಗುತ್ತೆ. ಕರೆಕ್ಟಾ? ಪ್ಲಸ್ ಡೆಲ್ಲಿಯಿಂದ ಒಂದು ಬಸ್ ಎಷ್ಟು ದಿನ? 4 ದಿನ. ನಂಬರ್ ಆಫ್ ಕಿಲೋಮೀಟರ್ಸ್ 60 ಕಿಲೋಮೀಟರ್. ಕೆಪಾಸಿಟಿ ಫುಲ್ ಆಗಿ ಓಡುತ್ತಂತೆ ಒಂದೇ ಟ್ರಿಪ್. ಕರೆಕ್ಟಾ? ಒಂದೇ ಟ್ರಿಪ್. ಇಲ್ಲಿ ಹೋಗೋದು ಬರೋದು ಏನಿರಲ್ಲ. ಡೆಲ್ಲಿನಲ್ಲಿ ಹೋಗಿ ಹಿಂಗ ಹಿಂಗೆ 50 ಕಿಲೋಮೀಟರ್ ಆಗುತ್ತೆ. ಓಕೆನಾ? ಈಗ ಮೂರು ಬಂತಲ್ವ ವ್ಯಾಲ್ಯೂಸ್ ನಮ್ಗೆ, ಎಷ್ಟೆಷ್ಟು ಬರುತ್ತೆ ಕ್ಯಾಲ್ಕುಲೇಟರ್ ತಗೊಂಡು ಪಟ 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 ಹೇಳು, ಡಿಲೇ ಮಾಡಬಾರ್ದು. ಓಕೆನಾ? ಈಗ ಇದು 2400 ಇಂಟು 4800 ಇಂಟು 45. 4800 ಇಂಟು 45 2,16,000. ನೆಕ್ಸ್ಟ್ 2,000 4,000 ಅಂಡ್ 1,60,000 ಬಂದ್ ಬಿಟ್ಟೆ ನಾನೇ. ಇದು 240 25 4 240 8 50 ಎಷ್ಟು? 12,000. ಅಲ್ಲಿಗೆ ಒಟ್ಟು ಎಷ್ಟಾಯ್ತಪ್ಪ ಅಂತಂದ್ರೆ ಒಟ್ಟು 2,8,1,7,8,1,3 ಅಲ್ಲಿಗೆ ಟೋಟಲ್ ಪ್ಯಾಸೆಂಜರ್ ಕಿಲೋಮೀಟರ್ ಎಷ್ಟಾಯ್ತಪ್ಪ? 388,000 ಪ್ಯಾಸೆಂಜರ್ ಕಿಲೋಮೀಟರ್ ಆಯ್ತು ಒಂದು ತಿಂಗಳಿಗೆ ಮಾತ್ರ. ಇದು 24 ಡೇಸ್ಗೆ 24 ಡೇಸ್ ವಿಲ್ ಟೇಕ್ ಇಟ್ ಆಸ್ ಅ ಮಂತ್. ಆಲ್ ಆಫ್ ಯು ಗಾಟ್ ಇಟ್ ಕ್ಲಿಯರ್? ಓಕೆ ಫೈನ್. ನಾವು ಏನ್ ಮಾಡಬೇಕು ಅಂತ ಹೇಳಿದ್ರೆ ನಾವು ಒಂದು ಆಪರೇಟಿಂಗ್ ಕಾಸ್ಟ್ ಶೀಟ್ ಅನ್ನ ಮಾಡಬೇಕಾಗುತ್ತೆ. ಆಪರೇಟಿಂಗ್ ಕಾಸ್ಟ್ ಶೀಟ್ ನೋಡಿ, ಯಾರು ಈ ಕ್ಯಾಲ್ಕುಲೇಷನ್ ಮಾಡ್ತಾರಲ್ವಾ ಈ ಕ್ಯಾಲ್ಕುಲೇಷನ್ ನ, ಅವ್ರಿಗೆ 6 ಮಾರ್ಕ್ಸ್ ಬಂದ್ಬಿಡುತ್ತೆ. ಯಾಕೆಂದ್ರೆ 6 ಮಾರ್ಕ್ಸ್ಗೆ ನಮ್ಗೆ ಇದೇ ತರದ ಕ್ವಶನ್ ನಾವು ಮಾಡಿಸಿರೋದು, ಇದೇ ತರದ ಕೇಳೋದು. ಕರೆಕ್ಟಾ? 6 ಮಾರ್ಕ್ಸ್ ಬಂತು. ಇನ್ ಎಷ್ಟ್ ಬೇಕು? 8 ಮಾರ್ಕ್ಸ್ ಬೇಕು. ಹೆಂಗ್ ಪಡೆಯೋದು ಅಂತ ನೋಡೋಣ. ಇದನ್ನ ನಾವು ಟೋಟಲ್ ಕಾಸ್ಟ್ ಓಕೆನಾ ಪರ್ ಮಂತ್ ಅಂತ ಹಾಕೊಳ್ಳಿ ದಯವಿಟ್ಟು. ಓಕೆನಾ? ಪರ್ ಮಂತ್ ಮಾತ್ರ ನೋಡೋಣ. ಇದನ್ನ ಕಾಸ್ಟ್ ಪರ್ ಪ್ಯಾಸೆಂಜರ್ ಕಿಲೋಮೀಟರ್, ಏನಿದು ಕಾಸ್ಟ್ ಪರ್ ಪ್ಯಾಸೆಂಜರ್ ಕಿಲೋಮೀಟರ್. ಓಕೆನಾ? ಸ್ವಲ್ಪ ಡಿಫ್ರೆಂಟ್ ಆಗಿದೆ ಅಲ್ವಾ? 14 ಮಾರ್ಕ್ಸ್ ಯಾವಾಗ್ಲೂ ಹಂಗೆ ಇರುತ್ತಪ್ಪ. ಓಕೆನಾ? ಈಗ ನಮ್ಗೆ ಎರಡು ತರ ಕಾಸ್ಟ್ ಇದೆ. ಆಪರೇಟಿಂಗ್ ಕಾಸ್ಟ್ ಶೀಟ್ ಮಾಡಬೇಕಾದ್ರೆ ವಿ ಕಮ್ ಅಕ್ರಾಸ್ ವಿತ್ ಹೌ ಮನಿ ಟೂ ಡಿಫರೆಂಟ್ ಟೈಪ್ಸ್ ಆಫ್ ಕಾಸ್ಟ್. ಒನ್ ಈಸ್ ಕಾಲ್ಡ್ ಆಸ್ ಸ್ಟ್ಯಾಂಡಿಂಗ್ ಚಾರ್ಜಸ್. ಸರ್ ಇದೇನ್ ಸರ್ ಸ್ಟ್ಯಾಂಡಿಂಗ್ ಚಾರ್ಜಸ್ ಅಂದ್ರೆ ಬಸ್ ಅಲ್ಲಿ ನಿಂತ್ಕೊಳ್ತೀವ? ಸ್ಟ್ಯಾಂಡಿಂಗ್ ಚಾರ್ಜಸ್ ಅಂದ್ರೆ ಫಿಕ್ಸ್ಡ್ ಚಾರ್ಜಸ್, ಅಂದ್ರೆ ಬಸ್ ಓಡ್ಲಿ ಓಡದೇ ಇರ್ಲಿ, ಹೌದಾ? ಬಸ್ ಎಷ್ಟಾದ್ರೂ ಓಡ್ಲಿ ಓಡಿದ್ರೆ, ಹೌದಾ, ಎಕ್ಸ್ಪೆನ್ಸಸ್ ತಿಂಗಳಿಗೆ ಅಷ್ಟೇ ಇರುತ್ತೆ. ಅದನ್ನ ನಾವು ಸ್ಟ್ಯಾಂಡಿಂಗ್ ಚಾರ್ಜಸ್ ಅಂತ ಕರಿತೀವಿ. ಎರಡನೇದು ಆಮೇಲೆ ಹೇಳ್ತೀವಿ. ಈಗ್ಲೇ ಹೇಳ್ಬಿಡ್ಲಾ? ಈಗ್ಲೇ ಹೇಳ್ಬಿಡ್ತೀನಿ. ಎರಡನೇದು ವೇರಿಯಬಲ್ ಚಾರ್ಜಸ್. ಏನಂತ ಹೇಳ್ತೀನಿ? ವೇರಿಯಬಲ್ ಚಾರ್ಜಸ್. ಅದನ್ನ ರನ್ನಿಂಗ್ ಚಾರ್ಜಸ್ ಅಂತಾನು ಹೇಳಿದ್ವಿ. ಕರೆಕ್ಟಾ? ನಾವು ವೇರಿಯಬಲ್ ಚಾರ್ಜಸ್ ನ ರನ್ನಿಂಗ್ ಅಂತ ಹೇಳ್ಬಿಡೋಣ. ರನ್ನಿಂಗ್ ಚಾರ್ಜಸ್, ರನ್ನಿಂಗ್ ಚಾರ್ಜಸ್. ಈಗ
ದೊಡ್ಡ ಕ್ವೆಶ್ಚನ್ ಏನು ಗೊತ್ತಾ ಇದರಲ್ಲಿ ಯಾವುದು ಸ್ಟ್ಯಾಂಡಿಂಗ್ ಯಾವುದು ರನ್ನಿಂಗ್ ಇದನ್ನ ನಾವು ಅರ್ಥ ಮಾಡ್ಕೊಳ್ಳೋದೆ ಸ್ವಲ್ಪ ಕನ್ಫ್ಯೂಷನ್ ಕೆಲವು ಬುಕ್ಸ್ ಅಲ್ಲಿ ಒಂದರ ಇನ್ ಕೆಲವು ಬುಕ್ಸ್ ಇನ್ನೊಂದರ ನಾನು ಹೇಳ್ಬಿಡ್ತೀನಿ ನೋಡಿ ಯಾವುದು ಸ್ಟ್ಯಾಂಡಿಂಗ್ ಆಗುತ್ತೆ ಅಂದ್ರೆ ಯಾವುದು ಸ್ಟ್ಯಾಂಡಿಂಗ್ ಆಗುತ್ತೆ ಅಂದ್ರೆ ಯಾವ ಎಕ್ಸ್ಪೆನ್ಸಸ್ ಒಂದು ತಿಂಗಳಿಗೆ ಇಷ್ಟು ಒಂದು ವರ್ಷಕ್ಕೆ ಇಷ್ಟು ಅಂತ ಕೊಟ್ಟಿರ್ತಾನೆ ಅವೆಲ್ಲ ಸ್ಟ್ಯಾಂಡಿಂಗ್ ಕಿಲೋಮೀಟರ್ಗೆ ಇಷ್ಟು ಕಿಲೋಮೀಟರ್ಗೆ ಇಷ್ಟು ನೋಡಿ ಎಷ್ಟು ಕಿಲೋಮೀಟರ್ ಓಡಿದ್ರೆ ಅಷ್ಟು ಎಕ್ಸ್ಪೆನ್ಸಸ್ ಆಗುತ್ತೆ ಕಡಿಮೆ ಓಡಿದ್ರೆ ಕಡಿಮೆ ಆಗಿರುತ್ತೆ ಜಾಸ್ತಿ ಓಡಿದ್ರೆ ಜಾಸ್ತಿ ಆಗಿರುತ್ತೆ ಅಂತ ಅದನ್ನ ರನ್ನಿಂಗ್ ಅಂತ ಹೇಳಿ ಇದೇನು ದೊಡ್ಡ ರಾಕೆಟ್ ಸೈನ್ಸ್ ಏನಲ್ಲ ತುಂಬಾ ಈಸಿ ಸಿಂಪಲ್ ಕಾನ್ಸೆಪ್ಟ್ ಕರೆಕ್ಟಾ ಎಲ್ಲಾ ಬಸ್ ಕಂಪನಿಗಳು ಟ್ರಕ್ ಕಂಪನಿಗಳು ಎಲ್ಲ ಇದೇ ತರನೇ ಮಾಡೋದು ಓಕೆ ಈಗ ಯಾವ್ದಾವ್ದಿವೆ ಫಸ್ಟ್ ಮೊದಲನೇದು ಡಿಪ್ರಿಸಿಯೇಷನ್ ಅಂತ ಆಗ್ತದೆ ಏನಪ್ಪ ಇದು ಈ ಡಿಪ್ರಿಸಿಯೇಷನ್ ಹೆಂಗ್ ಕ್ಯಾಲ್ಕುಲೇಟ್ ಮಾಡ್ತೀವಿ ಯಾರಾದ್ರೂ ಫಾರ್ಮುಲಾ ಹೇಳಿ ನೋಡೋಣ ಡಿಪ್ರಿಸಿಯೇಷನ್ ಗೆ ಫಾರ್ಮುಲಾ ಏನು ಫಾರ್ಮುಲಾ ಕಾಸ್ಟ್ ಆಫ್ ಅಸೆಟ್ ಕರೆಕ್ಟಾ ಮೈನಸ್ ಸ್ಕ್ರಾಪ್ ವ್ಯಾಲ್ಯೂ ಡಿವೈಡೆಡ್ ಬೈ ಎಸ್ಟಿಮೇಟೆಡ್ ಲೈಫ್ ಅಂತ ಹೇಳ್ತೀವಿ ಕರೆಕ್ಟಾ ಎಸ್ಟಿಮೇಟೆಡ್ ಲೈಫ್ ಆಫ್ ದ ಅಸೆಟ್ ಅಂತ ಹೇಳ್ತೀವಿ ಇಲ್ಲಿ ಸ್ಕ್ರಾಪ್ ವ್ಯಾಲ್ಯೂ ಏನು ಕೊಟ್ಟಿಲ್ಲ ವಾಟ್ ಇಸ್ ಕಾಸ್ಟ್ ಆಫ್ ದ ಬಸ್ ದಿ ಕಾಸ್ಟ್ ಆಫ್ ದ ಬಸ್ ಇಸ್ 2 lakh rupees ಕರೆಕ್ಟಾ ಇಲ್ಲಿ ಲೈಫ್ ಕೊಟ್ಟಿಲ್ಲ ಲೈಫ್ ಏನಾದ್ರೂ ಕೊಟ್ಟಿದ್ದಾನ ಅವನೇನ್ ಹೇಳ್ತಾ ಇದ್ದಾನೆ 20% ಡಿಪ್ರಿಸಿಯೇಷನ್ ಆಗುತ್ತೆ ವರ್ಷಕ್ಕೆ ಅಂತ ಹೇಳ್ತಾರೆ ಅದಕ್ಕೆ ನಾನು ಸ್ಟ್ಯಾಂಡಿಂಗ್ ಅಲ್ಲಿ ತಗೊಂಡಿದ್ದೀನಿ ಸಪೋಸ್ ಅವ್ರೇನಾದ್ರು ದ ಬಸ್ ರನ್ಸ್ 5 lakh kilometers ಫಾರ್ ಇಟ್ಸ್ ಲೈಫ್ ಅಂತ ಹೇಳಿದ್ರೆ ಅದನ್ನ ನಾನು ಸ್ಟ್ಯಾಂಡಿಂಗ್ ಅಥವಾ ಸಾರಿ ರನ್ನಿಂಗ್ ಅಲ್ಲಿ ತಗೊಳ್ತಾ ಇದ್ದೆ ಈಗ 2 lakh rupees ಮೇಲೆ 20% ಡಿಪ್ರಿಸಿಯೇಷನ್ ಎಷ್ಟಾಗುತ್ತೆ 40,000 rupees ಆಗುತ್ತೆ ಕರೆಕ್ಟಾ ಆಗುತ್ತಾ ಇಲ್ವಾ ಆಗುತ್ತೆ ಅಲ್ಲಿಗೆ ಫಸ್ಟ್ 2 point ಮುಗೀತು ನೆಕ್ಸ್ಟ್ ಸ್ಯಾಲರಿ ಆಫ್ ಡ್ರೈವರ್ 1 ನಿಮಿಷ ಇದರಲ್ಲಿ ಇನ್ನೊಂದು ಪಾಯಿಂಟ್ ಇದೆ 40,000 rupees ಇದು ವರ್ಷಕ್ಕೆ ತಾನೆ ನಾವು ಎಷ್ಟು ಕ್ಯಾಲ್ಕುಲೇಟ್ ಮಾಡಬೇಕು ಒಂದು ತಿಂಗಳಿಗೆ ಎಷ್ಟು ಅಂತ ಬೇಕು ಕರೆಕ್ಟಾ ಒಂದು ತಿಂಗಳಿಗೆ ಎಷ್ಟಾಗುತ್ತೆ ಹೇಳಿ 3,333 rupees ಅಂತ ಅನ್ಕೋಣ ಓಕೆನಾ 3,333 rupees ಇದು ಒಂದು ತಿಂಗಳಿಗೆ ಓಕೆನಾ ಎಲ್ರಿಗೂ ಅರ್ಥ ಆಯ್ತಾ ಓಕೆ ಎರಡನೇ ಪಾಯಿಂಟ್ ಬರೋಣ ಆಮೇಲೆ ನೋಡೋಣ ಸ್ಯಾಲರಿ ಆಫ್ ಡ್ರೈವರ್ ಡ್ರೈವರ್ಗೆ ಅವನ್ಗೆ ನೀನು ಓಡಿಸು ಓಡಿಸ್ದೇ ಇರು 10 kilometers ಓಡಿಸು 100 kilometers ಓಡಿಸು 1,000 kilometers ಓಡಿಸು ವರ್ಷಕ್ಕೆ ನಿನಗೆ 1,600 rupees ಅಂತ ಹೇಳ್ತಾ ಇದ್ದಾನೆ ಅದಕ್ಕೆ ಡ್ರೈವರ್ಸ್ ಸ್ಯಾಲರಿ ಕರೆಕ್ಟ್ ಏನಪ್ಪ 1,600 rupees ಪರ್ ಮಂತ್ ನೆಕ್ಸ್ಟ್ ಸ್ಯಾಲರಿ ಆಫ್ ಕಂಡಕ್ಟರ್ ಕರೆಕ್ಟಾ ಸ್ಯಾಲರಿ ಆಫ್ ಕಂಡಕ್ಟರ್ ಎಷ್ಟಂತೆ 1,500 per month ಕರೆಕ್ಟಾ ನೆಕ್ಸ್ಟ್ ಸ್ಯಾಲರಿ ಆಫ್ ಪಾರ್ಟ್ ಟೈಮ್ ಅಕೌಂಟೆಂಟ್ ಯಾವನಾದ್ರೂ ಆಗ್ಲಿ ಪಾರ್ಟ್ ಟೈಮ್ ಆಗ್ಲಿ ಫುಲ್ ಟೈಮ್ ಆಗ್ಲಿ ಅದು ಸ್ಟ್ಯಾಂಡಿಂಗ್ ಚಾರ್ಜಸ್ ಹೌದಾ ಸೊ ಸ್ಯಾಲರಿ ಆಫ್ ಅಕೌಂಟೆಂಟ್ ಅಕೌಂಟೆಂಟ್ ಓಕೆನಾ 400 per month ಆಮೇಲೆ ಏನಿದೆಯಪ್ಪ ಇನ್ಶೂರೆನ್ಸ್ ಇನ್ಶೂರೆನ್ಸ್ ಅಷ್ಟೇ ತಾನೆ ಗಾಡಿ ಓಡಿಸ್ಲಿ ಓಡಿಸದೆ ಇರಲಿ ವರ್ಷಕ್ಕೆ ನಾವು ಇನ್ಶೂರೆನ್ಸ್ ಪ್ರೀಮಿಯಂ ನ ತಗೋತೀವಿ ಇದು 2,000 rupees ಒಂದು ವರ್ಷಕ್ಕೆ ಅಂತ ಕೊಟ್ಟಿದ್ದಾನೆ ನಾವು ಒಂದು ತಿಂಗಳಿಗೆ ಎಷ್ಟು ಅಂತ ತಗೊಳ್ಬೇಕು ಹೌದಾ 1,667 ಕರೆಕ್ಟ್ ನೋ 2,000 divided by 12 167 rupees ಆಗುತ್ತೆ ಕರೆಕ್ಟಾ ಕರೆಕ್ಟ್ ನೆಕ್ಸ್ಟ್ ಏನಪ್ಪ ಇದೆ ಡೀಸೆಲ್ ಕನ್ಸಂಪ್ಷನ್ ಡೀಸೆಲ್ ವರ್ಷಕ್ಕೆ ಇಷ್ಟು ಅಂತ ಹಾಕ್ತೀವ ಎಷ್ಟು ಕಿಲೋಮೀಟರ್ ಓಡಿರ್ತೀಯೋ ಅದ್ರ ಮೇಲೆ ತಾನೇ ಹಾಕೋದು ಅದಕ್ಕೆ ನಾನು ರನ್ನಿಂಗ್ ಚಾರ್ಜಸ್ ಅಲ್ಲಿ ಹಾಕೊಳ್ತೀನಿ ಕಾಸ್ಟ್ ಆಫ್ ಡೀಸೆಲ್ ಆಯಿಲ್ ಬೇರೆ ಬೇರೆ ಏನೇನೋ ಇರ್ತವೆ ಎಷ್ಟು ಇದೆ ಅಂತಪ್ಪ 4 rupees per liter 6 kilometers 4 rupees per liter 6 kilometers ಒಂದು ಲೀಟರ್ ಹಾಕಿದ್ರೆ 6 kilometers ಓಡುತ್ತೆ ಒಂದು ಲೀಟರ್ ಪೆಟ್ರೋಲ್ಗೆ ಅಥವಾ ಡೀಸೆಲ್ಗೆ 4 rupees ಅಂತೆ ಈಗ ಒಟ್ಟು ಎಷ್ಟು ಕಿಲೋಮೀಟರ್ ಓಡಿದೆ ಅಂತ ಗೊತ್ತಾಗುತ್ತೆ ಕರೆಕ್ಟಾ ಈಗ ಇದೊಂದು ದೊಡ್ಡ ಸಮಸ್ಯೆ ಕರೆಕ್ಟಾ ಎಷ್ಟು ಕಿಲೋಮೀಟರ್ ಓಡಿದೆ ಗೊತ್ತಿಲ್ಲ ನೀವೇನ್ ಮಾಡ್ತೀರಾ ಗೊತ್ತಾ ಕ್ಯಾಲ್ಕುಲೇಟರ್ ತಗೊಳ್ಳಿ
ना हेल्ती नाने हेल्ती ओके ना तगोंड्रा इले 45 बिटबिडी इले नोडी वंद बस दिल्ली इंदा चंडीगढ़ के 240 किलोमीटर वो भी बरुत्ते एस किलोमीटर आयतु नोडी नोडी 2400 × 2 एस्ट आयतु 4800 किलोमीटर्स करेक्ट आ दिल्ली टू आगरा 1 × 10 10 10 × 200 इज 2000 2000 × 2 इज 4000 किलोमीटर्स करेक्ट आ इले 1 × 4 = 4 4 × 60 इज 240 240 × 1 इज 240 करेक्ट आ अलगे टोटल लो 9,040 किलोमीटर्स टोटल ओडिद वन तिंगले करेक्ट आ ईगा वन निमिष एल्लरू नोडबेकु 9,040 किलोमीटर ओडिदे 9,040 किलोमीटर ओडिदे वन लीटर डीजल हाकिद्रे 6 किलोमीटर ओडुत्ते हागाद्रे एस्ट लीटर डीजल हाकिस्तारे 9,040 किलोमीटर ओडिदे वन लीटर हाकद्रे डीजल 6 किलोमीटर ओडुत्ते हागाद्रे एस्ट किलोमीटर एस्ट लीटर डीजल हाकिस्तीवि हेळु 1506 ಅಂದ್ರೆ 1506 ಲೀಟರ್ ಡೀಸೆಲ್ ಹಾಕ್ಸಿದ್ವಿ ಕರೆಕ್ಟ್ ಒಂದ್ ಲೀಟರ್ ಡೀಸೆಲ್ ರೇಟ್ ಎಷ್ಟು ಅಲ್ಲಿಗೆ 1506 × 4 ಎಷ್ಟು ಬರುತ್ತೆ 6024 ರುಪೀಸ್ ಬರುತ್ತೆ ಇದು ಡೀಸೆಲ್ ಕಾಸ್ಟ್ ಅರ್ಥ ಆಯ್ತಾ ಈಗ ನಿಮ್ಗೆ ಕ್ಲಿಯರ್ ಆಗಿ ಅರ್ಥ ಆಯ್ತಾ ಓಕೆ ನೆಕ್ಸ್ಟ್ ಏನಿದೆ ನೋಡಿ ಟೋಕನ್ ಟ್ಯಾಕ್ಸ್ ಟೋಕನ್ ಟ್ಯಾಕ್ಸ್ ಯಾವಾಗ್ಲೂ ಏನು ಫಿಕ್ಸ್ಡ್ ಸರ್ ಏನ್ ಸರ್ ಇದು ಟೋಕನ್ ಟ್ಯಾಕ್ಸ್ ಅಂದ್ರೆ ಏನು ಟೋಲ್ ಟ್ಯಾಕ್ಸಸ್ ಇರುತ್ತೆ ಗೊತ್ತಾ ಒಂದ್ ತಿಂಗಳಿಗೆ ಇಷ್ಟು ಅಂತ ಮಾತಾಡ್ಕೊಂಡಿದ್ದಾರೆ 600 ಪರ್ ಆನಮ್ ಅಂತ ಹೇಳ್ತಾ ಇದ್ದಾನೆ ಒಂದ್ ತಿಂಗಳಿಗೆ ಎಷ್ಟಾಗುತ್ತೆ 50 ರೂಪಾಯಿ ಕರೆಕ್ಟಾ ನೆಕ್ಸ್ಟ್ ರಿಪೇರ್ಸ್ ಒಂದ್ ತಿಂಗಳಿಗೆ 1000 ಅಂತ ಹೇಳ್ತಾರೆ ಕರೆಕ್ಟಾ ಎಲ್ಲಿ ಬರೆಯೋದು ರಿಪೇರ್ಸ್ ನ ಇಲ್ಲೇ ಬರೆದು ಬಿಡ್ಲ ರಿಪೇರ್ಸ್ ನ ಇಲ್ಲೇ ಬರೆದು ಬಿಡ್ತೀನಿ ಏನ್ ತೊಂದರೆ ಏನಿಲ್ಲ ಯೂಶುವಲ್ ಆಗಿ ಸ್ಟ್ಯಾಂಡಿಂಗ್ ಅಲ್ಲಿ ಹಾಕ್ಬೇಕು ಜಾಗ ಇಲ್ಲ ಇಲ್ಲ ಓಕೆನಾ ಎಷ್ಟು ರೂಪಾಯಿ ಬರ್ತಾ ಇದೆಯಪ್ಪ 1000 ರೂಪಾಯಿ ಒಂದ್ ತಿಂಗಳಿಗೆ ಅಂತ ಹೇಳ್ತಾರೆ ದಯವಿಟ್ಟು ರಿಪೇರ್ಸ್ ನ ಸ್ಟ್ಯಾಂಡಿಂಗ್ ಅಲ್ಲಿ ಹಾಕ್ಬೇಕು ನೋ ಚಿಂತೆ ಅಷ್ಟೇ ಅಲ್ವಾ ಇದೆಲ್ಲ ಮುಗಿತು ಇನ್ನೇನು ಇಲ್ಲ ಈಗ ನೀನೇನ್ ಮಾಡ್ತೀಯ ಅಂದ್ರೆ ಫಸ್ಟ್ ಇಲ್ಲೊಂದು ಇದ್ ಮಾಡ್ಕೋಣ ಇದನ್ನ ಟೋಟಲ್ ಮಾಡ್ಕೋಣ ಇದನ್ನ ಟೋಟಲ್ ಮಾಡಿದ್ರೆ ನನಗೆ ಎಷ್ಟು ಬರುತ್ತೆ ಅಂತ ಹೇಳ್ತೀನಿ 12 15 6 11 17 20 5 6 7 7,050 ರೂಪಾಯಿ ಇದೆಷ್ಟು ಬರ್ತಾ ಇದೆ ಅಂದ್ರೆ 24 0 7,024 ಬರ್ತಾ ಇದೆ ನಾನು ಟೋಟಲ್ ಸ್ಟ್ಯಾಂಡಿಂಗ್ ನ ಎ ಅಂತ ಕರಿತೀನಿ ಇದನ್ನ ಬಿ ಅಂತ ಕರಿತೀನಿ ಓಕೆನಾ ಈಗ ಟೋಟಲ್ ಕಾಸ್ಟ್ ನೋಡಿ 7050 ಪ್ಲಸ್ 7024 14,074 ರೂಪಾಯಿ ಸರ್ ಇದೇನ್ ಸರ್ ಈ ಕಾಲಕ್ಕೆ ಸುಮ್ಮನೆ ಬಿಟ್ಟಿದ್ದೀರಾ ಏನ್ ಮಾಡುದು ಏನು ಮಾಡ್ಬಿಡಿ 7050 ತಗೋ ಕ್ಯಾಲ್ಕುಲೇಟರ್ 7050 ಡಿವೈಡೆಡ್ ಬೈ 388,000 0.01 ಕರೆಕ್ಟ್ 7024 ಡಿವೈಡೆಡ್ ಬೈ 388,000 ಅದು ಕೂಡ 0.01 ಬರುತ್ತೆ ಕರೆಕ್ಟಾ ಈಗ ಟೋಟಲ್ ಮಾಡಿದ್ರೆ 0.02 ಪೈಸೆ ಬರ್ತಾ ಇದೆ ಕರೆಕ್ಟಾ ಕರೆಕ್ಟ್ ಇಲ್ಲ ಕರೆಕ್ಟ್ ಇದಕ್ಕೆ ಏನ್ ಆಡ್ ಮಾಡ್ಬೇಕಂತೆ ಪ್ರಾಫಿಟ್ ಆಡ್ ಮಾಡ್ಬೇಕಂತೆ ಅಥವಾ ಮಾರ್ಜಿನ್ ಅಂತಾನು ಹೇಳ್ತೀವಿ ಪ್ರಾಫಿಟ್ ಅಂತಾನು ಹೇಳ್ತೀವಿ ಅವನೇನ್ ಹೇಳ್ತಾ ಇದ್ದಾನೆ ಟೋಟಲ್ ಓಕೆನಾ ಟೋಟಲ್ ಫೇರ್ ಅಥವಾ ಚಾರ್ಜಸ್ ಕಸ್ಟಮರ್ಗೆ ಸಪೋಸ್ ನೀನು 100 ರೂಪಾಯಿ ಚಾರ್ಜ್ ಮಾಡಿದ್ರೆ ಇದರಲ್ಲಿ ಪ್ರಾಫಿಟ್ ಎಷ್ಟಿಟ್ಟಿದ್ದಾನಂತೆ 33 ಪೈಸೆ ಇಟ್ಟಿದ್ದಾನಂತೆ ಹಾಗಾದ್ರೆ ನಿನಗೆ ಟೋಟಲ್ ಕಾಸ್ಟ್ ಎಷ್ಟಾಗಿರುತ್ತೆ 66 ರೂಪಾಯಿ 67 ಪೈಸೆ ಆಗಿರುತ್ತೆ ಕರೆಕ್ಟ್ ಎಸ್ ಆರ್ ನೋ ಎಸ್ ಸರ್ ಕರೆಕ್ಟ್ ಸರ್ ಕರೆಕ್ಟ್ ಈಗ ನಾನೇನ್ ಮಾಡ್ತೀನಿ ಅಂದ್ರೆ ಮಾರ್ಜಿನ್ ಅನ್ನ ಓಕೆನಾ 14,000 ಓಕೆನಾ 74 ಡಿವೈಡೆಡ್ ಬೈ
66.66 into 33.33. 1 ನಿಮಿಷ ಇದನ್ನ ಹೆಂಗ್ ಮಾಡಬೇಕು ಅಂತ ಹೇಳ್ಕೊ. ಫಸ್ಟ್ ನಂಬರ್ ನೋಡಿ 14,074 ಡಿವೈಡೆಡ್ ಬೈ 66.666666 ಫುಲ್ ನೋಡಿ ಇಂಟು 33.333333 ನೋಡಿ ಎಷ್ಟು ಬರುತ್ತೆ 7036.99 7036 ಓಕೆನಾ. ಸೊ ದಟ್ ರೌಂಡ್ ನಂಬರ್ ಬರುತ್ತೆ. ಈಗ ಎಷ್ಟಾಯ್ತು 21,110 ರುಪೀಸ್ ಬರುತ್ತೆ ಕರೆಕ್ಟಾ. ಈಗ ನೋಡಿ 7036 ಡಿವೈಡೆಡ್ ಬೈ 3,88,000 ಅಂದ್ರೆ 0.01 ಬರುತ್ತೆ. ಅದನ್ನು ಟೋಟಲ್ ಫೇರು 0.03. ಅಲ್ಲಿಗೆ 1 ಕಿಲೋಮೀಟರ್ಗೆ ಒಬ್ಬ ಪ್ಯಾಸೆಂಜರ್ ಹತ್ರ 3 ಪೈಸೆ ಚಾರ್ಜ್. ಇದು ಹಳೆ ಕಾಲದ ಪ್ರಾಬ್ಲಮ್ ಓಕೆನಾ. ಈಗ ಇದು ರೇಟ್ ಎಲ್ಲ ಒಂದು ಹೆಚ್ಚು ಕಡಿಮೆ ಒಂದು 500-600 ಪಟ್ಟು ಜಾಸ್ತಿ ಆಗೋಗ್ಬಿಟ್ಟಿದೆ. ನನ್ನ ಪ್ರಕಾರ 3 ರೂಪಾಯಿ ಬರ್ಬೋದು ಅಂತ ಅನ್ಸುತ್ತೆ. ಈಗಿನ ರೇಟ್ಗೆ ಅಂದ್ರೆ 3 ರೂಪಾಯಿ ಬರ್ಬೋದು, ಅವಾಗ 3 ಪೈಸೆ ಬರುತ್ತೆ. ನೋಡಪ್ಪ ಇಷ್ಟು ಮಾಡಿಕೊಂಡ್ರೆ ನಿಮ್ಗೆ ಒಂದು 14 ಮಾರ್ಕ್ಸ್ ಬರ್ತಕ್ಕಂತ ಚಾನ್ಸಸ್ ಇದೆ. ಬರ್ಬೋದು.